ಪ್ರವಾಹದ ನೀರಿನಲ್ಲಿ ಶವ ಹೊತ್ತೊಯ್ದು ಅಂತ್ಯ ಸಂಸ್ಕಾರ ಸಕ್ಕರೆನಾಡು ಮಂಡ್ಯದಲ್ಲಿ ಕಾವೇರಿ ಪ್ರವಾಹ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಹಲವು ನದಿ ದಂಡೆಗಳ ಪ್ರದೇಶಗಳು ಜಲಾವೃತಗೊಂಡಿದ್ದು ರೈತರ ಬೆಳೆ ಕೂಡ ಹಾನಿಗೊಳಗಾಗಿದೆ ಈ ನಡುವೆ ಇದೀಗ ಈ ನದಿ ಪ್ರವಾಹ ಶವ ಸಂಸ್ಕಾರಕ್ಕೂ ಅಡ್ಡಿಯಾಗಿತ್ತು ಕೆಲ ಜನರು ತುಂಬಿ ಹರಿಯುತ್ತಿರುವ ಪ್ರವಾಹದಲ್ಲೇ ಶವ ಹೊತ್ತೊಯ್ದು ಅಂತ್ಯ ಸಂಸ್ಕಾರ ನಡೆಸಿದ್ದಾರೆ ಹೌದು ಹೀಗೆ ಶವವನ್ನು ಅಂತ್ಯ ಸಂಸ್ಕಾರಕ್ಕೆ ಪ್ರವಾಹದ ನೀರಲ್ಲಿ ಹೊತ್ತೊಯ್ಯುತ್ತಿರುವ ಈ ದೃಶ್ಯ ಸಕ್ಕರೆನಾಡು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಮಹದೇವಪುರ ಗ್ರಾಮದಲ್ಲಿ ನಡೆದಿರುವುದು ಈ ಗ್ರಾಮದಲ್ಲಿ ಸುಲೋಚನಾ ಎಂಬ ಮಹಿಳೆ ನಿನ್ನೆ ಅನಾರೋಗ್ಯದಿಂದ ಮೃತಪಟ್ಟಿದ್ದರು ಅಂತ್ಯ ಸಂಸ್ಕಾರ ಮಾಡಲು ಎಲ್ಲ ಸಿದ್ಧತೆ ಮಾಡಿಕೊಂಡು ಚಟ್ಟದ ಮೇಲೆ ಶವ ಮಲಗಿಸಿ ಸ್ಮಶಾನಕ್ಕೆ ಕೊಂಡೊಯ್ದರು ಈ ವೇಳೆ ಏಕಾಏಕಿ ಕಾವೇರಿ ಪ್ರವಾಹ ಹೆಚ್ಚಾಗಿ ಊರಿನ ನದಿ ದಂಡೆಯಲ್ಲಿದ್ದ ಸ್ಮಶಾನದ ರಸ್ತೆ ಪ್ರವಾಹದ ನೀರಿನಲ್ಲಿ ಮುಳುಗಿ ಇದರಿಂದ ದಿಕ್ಕು ಕಾಣದಂತಹ ಪರಿಸ್ಥಿತಿ ಎದುರಾಗಿತ್ತು ಸ್ಮಶಾನ ಜಾಗವಿಲ್ಲದ ಕಾರಣಕ್ಕಾಗಿ ಕಡೆಗೆ ಊರಿನ ಕೆಲ ಯುವಕರು ಮತ್ತು ಈಜು ಗೊತ್ತಿರುವ ವ್ಯಕ್ತಿಗಳು ಧೈರ್ಯ ಮಾಡಿ ಪ್ರವಾಹದಿಂದ ಜಲಾವೃತಗೊಂಡ ಸ್ಮಶಾನದ ರಸ್ತೆಯಲ್ಲಿ ಮೃತ ಮಹಿಳೆಯ ಮೃತದೇಹವಿದ್ದ ಚಟ್ಟವನ್ನು ಪ್ರವಾಹದ ನೀರಿದ್ದ ಜಾಗದಲ್ಲೇ ಸ್ಮಶಾನಕ್ಕೆ ಹೊತ್ತೊಯ್ದು ಅಂತ್ಯ ಸಂಸ್ಕಾರ ನಡೆಸಿ ವಾಪಸ್ಸು ಮತ್ತೆ ಪ್ರವಾಹದ ನದಿಯಲ್ಲಿ ಈಜಿ ವಾಪಸ್ ಬಂದರು ಇನ್ನು ಶ್ರೀರಂಗಪಟ್ಟಣದ ಮಹದೇವಪುರ ಗ್ರಾಮದ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದ್ದಂತೆ ಗ್ರಾಮಕ್ಕೆ ಸ್ಥಳೀಯ ಕ್ಷೇತ್ರದ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಸೇರಿದಂತೆ ತಾಲೂಕಿನ ತಹಶೀಲ್ದಾರರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು ಈ ವೇಳೆ ಗ್ರಾಮಸ್ಥರು ಶಾಸಕರ ಬಳಿ ತಮ್ಮೂರಿನ ಸಮಸ್ಯೆಯ ಬಗ್ಗೆ ಹೇಳಿಕೊಂಡು ಸಮಸ್ಯೆ ಪರಿಹರಿಸುವಂತೆ ಮನವಿ ಮಾಡಿದ್ರು ಈ ವೇಳೆ ಗ್ರಾಮಸ್ಥರ ಸಮಸ್ಯೆಗೆ ಸ್ಪಂದಿಸಿದ ಶಾಸಕರು ಈ ಗ್ರಾಮಕ್ಕೆ ಇಂತಹ ಸಂದರ್ಭದಲ್ಲಿ ಪರ್ಯಾಯವಾಗಿ ಮತ್ತೊಂದು ಪರ್ಯಾಯ ಸ್ಮಶಾನ ಜಾಗವನ್ನು ಗುರುತಿಸಿ ಅವರಿಗೆ ಅಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಅವಕಾಶ ಮಾಡಿಕೊಡಲಾಗುವುದು ಎಂದು ತಿಳಿಸಿ ಸದನದಲ್ಲಿ ಈ ವಿಚಾರವಾಗಿ ಚರ್ಚಿಸುವುದಾಗಿ ತಿಳಿಸಿದ್ರು ನಾವು ನಿನ್ನೆ ಸುಲೋಚನ ಅಂತ ತೀರೋಗ್ಬಿಟ್ಟಿದ್ರು ನಮ್ಮ ಆಂಟಿ ನಮ್ಮ ಚಿಕ್ಕಮ್ಮನೆ ಆಗಬೇಕು ಏಕೆಂದರೆ ಈಗ ನಮಗೆ ಜಾಗ ಇಲ್ಲದೆ ಇರೋ ಕಾರಣದಿಂದ ನಾವು ಹೊಳೆ ನದಿ ತಟದಲ್ಲೇ ನಾವು ಶವ ಸಂಸ್ಕಾರ ಎಲ್ಲ ಮುಗಿಸಬೇಕಿತ್ತು ಹಾಗಾಗಿ ಕಾವೇರಿ ನದಿಯಲ್ಲೇ ಈಜ್ಕೊಂಡೋಗಿ ಶವ ಸಂಸ್ಕಾರ ಮಾಡಿದ್ದೀವಿ ಸರ್ಕಾರ ವತಿಯಿಂದ ನಮಗೆ ಹೋಗೋಕ್ಕೆ ದಾರಿ ಮಾಡಿಕೊಡ್ಬಿಟ್ಟು ಬರೀ ದಾರಿ ಮಾಡಿಕೊಟ್ರೆ ಸಾಲದು ಅಲ್ಲಿ ಒಂದು ಅರ್ಧ ಎಕರೆ ಜಮೀನರ ತೆಗೆದು ನೀರು ಮುಳುಗಡೆ ಆಗುವಂಥ ಎತ್ತರವಾದ ಪ್ರದೇಶದಲ್ಲಿ ನಮಗೆ ಶವ ಸಂಸ್ಕಾರ ಮಾಡಿಕೊಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಸಂತೋಷ ಅಂತ ಸರ್ ಇಮಿಡಿಯೇಟಾಗಿ ನನ್ನ ಕಾನ್ಸ್ಟಿಟ್ಯೂಯೆನ್ಸಿ ಶ್ರೀರಂಗಪಟ್ಟಣ ಇರೋದರಿಂದ ಡ್ಯಾಮ್ನ ನೀರು ಈ ಥರ ಬಿಟ್ಟಾಗ ಮತ್ತು 1 ಲಕ್ಷ ಕ್ಯೂಸೆಕ್ಸ್ ಈ ಥರ ನೀರು ದೊಡ್ಡ ಪ್ರಮಾಣದಲ್ಲಿ ಬಿಟ್ಟಾಗ ಸಾರ್ವಜನಿಕರಿಗೆ ನದಿ ದಡದಲ್ಲಿ ಏನು ಸ್ಮಶಾನಗಳಾಗ್ಬೋದು ಅಥವಾ ಜಮೀನಿನಲ್ಲಿ ಬೆಳೆ ಆಗ್ಬೋದು ಪ್ರತಿಯೊಂದು ಭಾಳ ದೊಡ್ಡ ಪ್ರಮಾಣದಲ್ಲಿ ನಷ್ಟ ಆಗ್ತಾಯಿದೆ ಇವತ್ತು ಮಾದೇಪುರದ್ದು ಒಂದು ಪರಿಸ್ಥಿತಿನೂ ಅದೇ ಆಗಿದೆ ಈಗ ಇದಾದ ಮೇಲೆ ನಾನು ತಕ್ಷಣ ತಹಸೀಲ್ದಾರ್ ಹತ್ರನೂ ಮಾತಾಡಿದ್ದೀನಿ ಜೊತೆಗೆ ಇಂಥ ಸಂದರ್ಭದಲ್ಲಿ ಈ ಒಂದೇ ಸ್ಮಶಾನ ಏನಿತ್ತು ಅದು ಸಾಲೋದಿಲ್ಲ ಪರ್ಯಾಯ ವ್ಯವಸ್ಥೆ ಮಾಡಬೇಕು ಅಂತೇಳಿ ಒಂದು ಕೂಡಲೇ ಮಾತಾಡಿದ್ದೀವಿ ಅದನ್ನು ತತ್ಕ್ಷಣನೇ ಅದಕ್ಕೆ ಕ್ರಮ ತಗೊಂಡು ಪರ್ಯಾಯವಾದ ಒಂದು ಸ್ಮಶಾನನ ಅಲ್ಲಿ ಒದಗಿಸ್ಬೇಕು ಅಲ್ಲಿ ಮಾದೇಪುರದ ಜನತೆಗೆ ಅಂತೇಳಿ ನಾನು ತಹಸೀಲ್ದಾರ್ಗೂ ಈಗ ತಾನೇ ಫೋನಲ್ಲಿ ಮಾತಾಡಿದ್ದೀನಿ ಬಟ್ ಇದು ಈ ತರ ನೀರು ಬಿಟ್ಟು ವೀಕ್ಷಕರೇ ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ